ಕಾವ್ಯ ವಿಹಾರಿಗಳಿಗೆಲ್ಲ ನಮಸ್ಕಾರ. ಇಂದು ನಾನು ವಾಚನ ಮಾಡುತ್ತಿರುವ ಕವನ ಪೂತಿನ ಅವರ ಮಾಂದಳಿರು ಎಂಬ ಕವನ ಸಂಕಲನದಿಂದ ಆಯ್ದುಕೊಂಡಿರುವಂತಹ ಹೊನಲ ಹಾಡು ಎಂಬ ಕವನ. ಹೊನಲು ಅಂದ್ರೆ ನದಿ ಅಂತ ಅರ್ಥ. ನಮ್ಮಲ್ಲಿ ಒಂದು ಮಾತಿದೆ, ಜೀವನ ನಿಂತ ನೀರಾಗಬಾರದು, ಹರಿಯುವ ನದಿ ಆಗ್ಬೇಕು ಅಂತ. ಅಂದ್ರೆ ನದಿ ಅನ್ನೋದೇ ಒಂದು ನಿರಂತರ ಚಲನೆಯ ಸಂಕೇತ. ಇದೇ ಪರಿಕಲ್ಪನೆ ಮೇಲೆ ಕವಿ ಈ ಪದ್ಯದಲ್ಲಿ ನದಿಯ ಜೀವನ ಪಯಣ ಹೇಗಿರುತ್ತೆ ಅನ್ನೋದನ್ನ ತುಂಬಾ ವರ್ಣಮಯವಾಗಿ ಚಿತ್ರಿಸಿದ್ದಾರೆ. ಯಾರಾದ್ರೂ ನದಿಯನ್ನ ನೀನಾರು ಅಂತ ಕೇಳಿದ್ರೆ ಆಗ ನದಿ ತನ್ನ ಪರಿಚಯವನ್ನ ಹೇಗೆ ಮಾಡಿಕೊಡಬಹುದು, ಕಾವ್ಯಾತ್ಮಕವಾಗಿ ಹೇಗೆ ಮಾಡಿಕೊಡಬಹುದು ಅನ್ನೋದನ್ನ ಈ ಕವಿತೆಯಲ್ಲಿ ನಾವು ನೋಡಬಹುದು. ನದಿ ತನ್ನನ್ನ ಹೇಗೆ ವರ್ಣಿಸಿಕೊಳ್ಳುತ್ತೆ ಅಂದ್ರೆ, ಭೂಮಿಯ ಮೇಲಿನ ಚಲನೆಯೇ ಇಲ್ಲದ ವಸ್ತುಗಳ ಚಲನದ ಆಸೆ ನಾನು. ನನ್ನ ಹರಿವಿನಲ್ಲಿ ಅವು ತಮ್ಮ ಚಲನದ ಆಸೆಯನ್ನ ಕಂಡುಕೊಳ್ತವೆ. ನಿಶ್ಶಬ್ದವಾದಂತಹ ಕಾಡು ನನ್ನ ಮಂಜುಳ ಗಾನದ ಮೂಲಕ ಗೀತದ ಆಸೆಯನ್ನ ಕಂಡುಕೊಳ್ತವೆ. ಸಮಸ್ತ ಸೃಷ್ಟಿಯ ಭಾರವನ್ನ ಹೊತ್ತಿರುವಂತಹ ಭೂಮಿ ನನ್ನ ಮೂಲಕ ನಗುವನ್ನ ಕಾಣುತ್ತೆ. ಸೂರ್ಯನ ಕಿರಣಗಳು ನನ್ನ ಉಡುಗೆ, ಇರುಳ ತಾರೆಗಳೇ ನನ್ನ ತೊಡುಗೆ, ಚಂದ್ರಕಳೆ ಅಂದ್ರೆ ಚಂದ್ರಬಿಂಬವೇ ನಾನು ಮುಡಿದಿರುವಂತಹ ಹೂವು. ಇಂಥ ವರ್ಣನೆಗಳನ್ನೆಲ್ಲ ಕೊಟ್ಟು ನದಿಯನ್ನ ದೇವಕನ್ಯೆಗೆ ಹೋಲಿಸ್ತಾರೆ ಕವಿ. ದಡಗಳಲ್ಲಿ ಸಸ್ಯಗಳಿಗೆ ನೀರುಣಿಸಿ, ಅವುಗಳಲ್ಲಿ ಹೂಗಳನ್ನ ಅರಳಿಸಿ, ಅವುಗಳಲ್ಲಿ ನಗು ಮೂಡಿಸುತ್ತೇನೆ. ಹೀಗೆ ನನ್ನ ಜೀವನ ಪ್ರಯಾಣ ಹೋಗ್ತಾ ಹೋಗ್ತಾ ನನ್ನ ಜೀವನವೇ ಹಾಸಪೂರ್ಣ ಅಂದ್ರೆ ನಗುವಿನಿಂದಲೇ ಕೂಡಿರುತ್ತೆ. ನನ್ನ ಸುದೀರ್ಘ ಪ್ರಯಾಣಕ್ಕೆ ಕೆಲವು ಗಿಡಗಂಟಿಗಳು ತಡೆಯೊಡ್ಡುವ ವ್ಯರ್ಥ ಪ್ರಯತ್ನ ಮಾಡ್ತವೆ. ಆದರೂ ಸಹ ಈ ಪ್ರಯತ್ನ ಎಷ್ಟು ಸುಂದರವಾಗಿರುತ್ತೆ ಅಂದ್ರೆ, ಹೂವಿನ ಆಮಿಷ ಒಡ್ಡುತ್ತವೆ, ಎಲೆಗಳಿಂದ ನೀರನ್ನ ತೊಟ್ಟಿಕ್ಸಿ ಕಣ್ಣೀರು ಸುರಿಸುವಂತೆ ಮಾಡುತ್ತವೆ. ಅಷ್ಟೇ ಏಕೆ, ಬೆಟ್ಟ ಮುದ್ದು ಮಾಡಿ ನನ್ನ ತಡೆಯುತ್ತೆ, ಕಡಲು ಪ್ರೀತಿಗೆ ಇನ್ನಷ್ಟು ಸಮಯ ಬೇಕು ಅಂತ ಹೇಳುತ್ತೆ. ಆದ್ರೆ ಏನ್ ಮಾಡೋದು? ನನ್ನ ಪ್ರಯಾಣ ನಿರಂತರವಾದದ್ದು. ಗವಿ, ಬಂಡೆ, ಮಡುಗಳನ್ನ ದಾಟಿ ಧುಮುಕಿ ಹರಿದು ಕಡಲಿನ ಕಡೆಗೆ ಓಡ್ತೀನಿ. ಬಿಸಿಲು ಕೋಲನ್ನ ಹತ್ತಿ ಆವಿಯಾಗಿ ಮೋಡವಾಗ್ತೀನಿ. ಕವಿ ಇಲ್ಲಿ ಮೋಡಕ್ಕೆ ಒಂದು ವಿಶೇಷವಾದ ಪದ ಬಳಸ್ತಾರೆ, ನೀರತೇರು ಅಂತ. ಇದು ನಾನು ಮೊದಲನೇ ಬಾರಿಗೆ ನೋಡಿರುವಂತಹ ಮೋಡಕ್ಕೆ ಬಳಸಿರುವಂತಹ ಒಂದು ಪದ, ನೀರತೇರು ಅಂತ. ಅದು ಬಹಳ ನನಗೆ ವಿಶೇಷ ಅಂತ ಅನ್ನಿಸ್ತು. ಹಾಗೆ ಮೋಡವಾಗಿ ಸುತ್ತಿ ಮತ್ತೆ ಹನಿಯಾಗಿ ಬದಲಾಗಿ ಈ ಭೂಮಿಗೆ ಧುಮುಕ್ತೀನಿ. ಈ ನಿರಂತರ ಪ್ರಯಾಣದಲ್ಲೇನೆ ನಾನು ಒಲ್ಮೆ, ನಲ್ಮೆ, ಮೇಲ್ಮೆ ಎಲ್ಲವನ್ನು ಕಂಡುಕೊಳ್ತೀನಿ. ದೇವನೊಲವೂ ನಾನೇ, ಗಗನದ ಒಲವೂ ನಾನೇ, ಎಲ್ಲವೂ ನಾನೇ, ಹೊನಲ ರಾಣಿ ನಾನು, ಹೊನಲ ರಾಣಿ ನಾನು ಅಂತ ಹೇಳಿ ನದಿ ತನ್ನ ಬಗ್ಗೆ ಹೆಮ್ಮೆಯಿಂದ ಹೇಳ್ಕೊಳುತ್ತೆ. ಬನ್ನಿ ಈಗ ಕವಿತೆ ಓದೋಣ. ಹೊನಲ ಹಾಡು. ಸೃಷ್ಟಿ ಹೊರೆಯ ಚಲನದಾಸೆ, ಮೂಕವನದ ಗೀತದಾಸೆ, ಸೃಷ್ಟಿ ಹೊರೆಯ ಹೊತ್ತ ತಿರೆಯ ನಗುವಿನಾಸೆನ. ಬಾಳ್ವೆಗೆಲ್ಲ ನಾನೇ ನಚ್ಚು, ಲೋಕಕ್ಕೆಲ್ಲ ಅಚ್ಚುಮೆಚ್ಚು, ನಾನೇ ನಾನೇ ವಿಧಿಯ ಹುಚ್ಚು, ಹೊನಲ ರಾಣಿನ. ಕಿರಣ ನೇಯ್ದ ಸರಿಗೆಯುಡಿಗೆ, ಇರುಳು ತೊಟ್ಟ ತಾರೆ ತೊಡಿಗೆ, ಇಂದು ಕಳೆಯ ಹೂವೆ ಮುಡಿಗೆ, ದೇವಕನ್ಯನ. ಬೆಳ್ಳಿ ನೊರೆಯ ನಗೆ ನಗುತ್ತ, ತೆರೆಯ ನಿರಿಯ ಚಿಮುಕಿಸುತ್ತ, ಕಡಲ ವರಿಸೆ ತವಕಿಸುತ್ತ, ನಡೆವ ವಧುವೆನ. ನಲಿತ ಕುಣಿತವೆನ್ನ ಶೀಲ, ಚಲನವೆನ್ನ ಜೀವಾಳ, ಲುಪ್ತಮಾಗೆ ದೇಶಕಾಲ ಎನ್ನ ಗಾಯನ. ದಡದ ಗಿಡಕ್ಕೆ ಪುಷ್ಪಹಾಸ, ಸನಿಯದೆಳೆಗೆ ಸಸ್ಯಹಾಸ, ಹಾಸ ಕಿರಣ ಹಾಸಪೂರ್ಣ ಎನ್ನ ಜೀವನ. ಹೂವಿನಾಸೆಯನ್ನು ತೋರಿ, ಎಲೆಯ ಕಣ್ಣ ನೀರ ಕಾರಿ, ರೆಂಬೆಯಡ್ಡಗಟ್ಟಿ ಹಳವು ಆಡೆ ಕರೆಯುವುದು. ಬೆಟ್ಟ ಮುದ್ದು ಮಾಡಲೆಂದು, ಮಡುವು ಹಾದಿ ತಂಗಲೆಂದು, ಕಡಲು ಒಲುಮೆ ಸಾಲದೆಂದು ನನ್ನ ತಡೆವುದು, ನನ್ನ ತಡೆವುದು. ನಾನು ನಿಲ್ಲುವುದೊಂದೇ ಕ್ಷಣಂ, ಸತತ ಕರ್ಮವೆನ್ನ ಗುಣಂ, ಅದಕ್ಕೆ ಕಾಣೆ ಗೋಳನಣಂ, ಹರ್ಷಮೆನಗೆ ಚಿರಂತಣಂ, ಹರ್ಷಮೆನಗೆ ಚಿರಂತಣಂ. ಗವಿಗಳಲ್ಲಿ ಹುಳ್ಳ ನಡಗಿ, ಬಂಡೆ ಮೇಲೆ ಹವ್ವನೆರಗಿ, ಮಡುವಿನಿಂದ ಮೆಲ್ಲನೆ ಜರುಗಿ ಕಡಲಿಗೋಡುವೆ. ಬಿಸಿಲಿಕೋಲ ಹಿಡಿದು ಹತ್ತಿ, ನೀರ ತೇರ ನೇರಿ ಸುತ್ತಿ, ತಿರುಗಿ ತಿರುಗಿ ತಿರೆಯ ಮಡಿಲಿನಲ್ಲಿ ಧುಮುಕಿ ಹರಿಯುವೆ. ಅಚರ ಜಗದ ಚಲನದಾಸೆ, ಮೂಕ ಜಗದ ಗೀತದಾಸೆ, ನಿಯತಿ ನಿಯಮ ನಿಯತ ಜಗದ ನಗುವಿನಾಸೆನ. ವನ ವಿನೋದ, ಮಲೆಯ ಮೋದ, ಮುಗಿಲ ಮೇಲ್ಮೆ, ನಾಡ ನಲ್ಮೆ, ನಾನೇ ನಾನೇ ದಿವದ ಕೂರ್ಮೆ,
ಪೊನಲ ರಾಣಿನ ಪೊನಲ ರಾಣಿನ